ಹಾಗಂತ ಬರೀ ಇಷ್ಟೇ ಅಲ್ಲ, ಅರುಣಾಚಲ ಪ್ರದೇಶದಲ್ಲಿ ಅರುಣಾಚಲ ಪ್ರದೇಶವೂ ಹಾಗೆ. ನಾನು ಎಲ್ಲ ಕಡೆಯಿಂದಲೂ ಒಂದೊಂದು ಘಟನೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಯಾರೂ ಬಿಟ್ಟು ಹೋಗಬಾರ್ದು ಅಂತ ಅಷ್ಟೇ. ಅರುಣಾಚಲ ಪ್ರದೇಶವೂ ಹಾಗೆ. ಅರುಣಾಚಲ ಪ್ರದೇಶಕ್ಕೆ 1850ರಲ್ಲಿ ಸಾರ್ಜೆಂಟ್ ಮೇಜರ್ ಕಾರ್ಟರ್ ಒಂದು ಎಕ್ಸ್ಪಿಡಿಷನ್ಗೆ ಅಂತ ಬಂದಿದ್ದ. ಎಕ್ಸ್ಪಿಡಿಷನ್ ಯಾಕೆ ಹೋಗ್ತಾರೆ ಅಂತಂದರೆ ಅಲ್ಲಿನ ಪ್ರದೇಶಗಳನ್ನು ನೋಡ್ತಾರೆ, ಎಲ್ಲಿ ನಾವು ಏನು ಮಾಡ್ಬೋದು, ಎಲ್ಲಿ ರಸ್ತೆ ಮಾಡ್ಬೋದು, ಎಲ್ಲಿ ಎಲ್ಲಿನ ಸಂಪತ್ತನ್ನು ಹೇಗೆ ತೊಗೊಂಡು ಬರ್ಬೋದು ಅಂತ ಒಂದು ಒಂದು ಅಂದಾಜು ಮಾಡಲಿಕ್ಕೆ ಅಂತ ಬರ್ತಾರೆ. ಈ ಎಕ್ಸ್ಪೆಡಿಷನ್ ಬಂದಾಗ ಲೋಕಲ್ ಜನರ ಜೊತೆಗೆ ಒಂದು ಗಲಾಟೆ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಅವನು ಮತ್ತು ಅವನು ಇಡೀ ಪಡೆಯನ್ನು ಧ್ವಂಸ ಮಾಡಿ ಕಳಿಸ್ಬಿಟ್ಟಿದ್ವಿ. ಸಾರ್ಜೆಂಟ್ ಮೇಜರ್ ಕಾರ್ಟನ್ ಸಾಯಿಸ್ಬಿಟ್ಟಿದ್ವಿ. ಮಜಾ ಏನು ಗೊತ್ತೇನು, ಅದಾದ ಮೇಲೆ 15 ವರ್ಷಗಳ ಕಾಲ ಅರುಣಾಚಲ ಪ್ರದೇಶದ ಕಡೆ ಕಣ್ಣು ಹಾಕ್ಲಿಕ್ಕೂ ಇನ್ನೊಬ್ಬ ಬ್ರಿಟಿಷ್ ಅಧಿಕಾರಿ ಧೈರ್ಯ ಮಾಡಲಿಲ್ಲ. ಅಲ್ಲಿಗೆ ಹೋಗ್ಲಿಕ್ಕೆ ಹೆದರ್ಕೊಳ್ಳೋರು ಅವರೆಲ್ಲ. ಅಂಥ ಸಂದರ್ಭದಲ್ಲಿ 1905ರಲ್ಲಿ ನಾಯಲ್ ವಿಲಿಯಮ್ಸನ್ ಆತ ಬರ್ತಾನೆ. ನಾನು ಎಕ್ಸ್ಪೆಡಿಷನ್ ಸಿಕ್ಕಾಪಟ್ಟೆ ದುರಹಂಕಾರಿ ಮನುಷ್ಯ, ಇವರಿಗೆಲ್ರಿಗೂ ಇನ್ನೂ ಅರುಣಾಚಲದವರಿಗೆ ಹಳೆಯ ನೆನಪೇ ಇನ್ನೂ ಹೋಗಿರಲಿಲ್ಲ. ಈತ ಇನ್ನು ಬಂದ ಅಂತ ಗೊತ್ತಾದಾಗ ಆ ಎಕ್ಸ್ಪೆಡಿಷನ್ಗೆ ಅಸಿಸ್ಟ್ ಮಾಡಲಿಕ್ಕೆ ಅಂತ ಮಾತ್ಮೂರ್ ಜನಾಂಗ್, ನಾನು ಇತ್ತೀಚೆಗೆ ಅವ್ರ ಮನೆಯ ವಿಡಿಯೋ ಎಲ್ಲ ನೋಡ್ತಿದ್ದೆ, ಭಾಳ ಖುಷಿ ಅನ್ನಿಸ್ತಿತ್ತು ನನಗೆ. ಆ ಮಾತ್ಮೂರ್ ತನ್ನ ಟೀಮನ್ನು ಕರ್ಕೊಂಡು ಹೋಗ್ತಾನೆ ಅಸಿಸ್ಟ್ ಮಾಡಬೇಕು ಅಂತ. ದಾರಿಯುದ್ದಕ್ಕೂ ಹೋಗಬೇಕಾದಾಗಲೇ ಒಂದ್ಮೇಲೆ ಆಕ್ರೋಶ ಅವನಿಗೆ, ಆದರೆ ದಾರಿಯುದ್ದಕ್ಕೂ ಅವನ ಬಿಹೇವಿಯರು, ತನ್ನ ಜನರನ್ನು ಅವ್ನು ಬೈತಾ ಇರುವಂಥ ರೀತಿ, ಇವರನ್ನು ಅತ್ಯಂತ ತುಚ್ಛವಾಗಿ ಕಾಣೋ ರೀತಿ ಅವನಿಗೆ ಬೆಂಕಿ ಹೊತ್ತಿಸ್ತಾ ಇದೆ. ಎಲ್ಲ ಆಕ್ರೋಶ ತುತ್ತ ತುದಿಗೆ ತಲುಪಿದ್ದು ಕೆಬಾಂಗ್ ಅನ್ನೋಂಥ ಜಾಗಕ್ಕೆ ತಲುಪಿದಾಗ. ತನ್ನ ಊರಿನಿಂದ ಹೆಚ್ಚು ಕಡಿಮೆ 100 ಮೈಲಿ ದೂರಕ್ಕೆ ಇವ್ರು ಹೋಗಿದ್ದಾರೆ, ಅಲ್ಲಿ ಕೆಬಾಂಗ್ ಅನ್ನೋ ಜಾಗದಲ್ಲಿದ್ದಾರೆ. ಆ ಜಾಗದಲ್ಲಿ ಅವ್ರು ನಿಂತ್ಕೊಂಡಿದ್ದಾಗ ಅದು ಸಂಜೆ ಆಗ್ಬಿಡ್ತೀವಿ. ಮೊದಲೇ ಹೇಳಿದ್ರು ನಮ್ಗೆ ಅಲ್ಲಿಗೆ ಹೋಗುವಾಗ ತಡ ಆಗ್ಬಿಡತ್ತೆ, ಮೊದಲೇ ಆಹಾರ ವ್ಯವಸ್ಥೆ ಮಾಡ್ಕೋಬೇಕು, ಇಲ್ಲಾಂದ್ರೆ ಕಷ್ಟ ಆಗತ್ತೆ ಅಂತ ಕೇಳಿದಾಗ ಅವ್ನು ಕೇಳಿರಲಿಲ್ಲ. ಈಗ ಯಾವಾಗ ಅಲ್ಲಿಗೆ ಹೋದ್ರೋ ಆತ ತುಂಬ ತಡವಾಗಿದೆ, ಆಹಾರ ಏನಾದರೂ ಬೇಕು, ನೀವು ವಾಪಸ್ ಹೋಗಿ ತೊಗೊಂಡು ಬನ್ನಿ ಅಂತ 15-20 ಮೈಲಿ ವಾಪಸ್ ಹೋಗಿ ತೊಗೊಂಡು ಬರಬೇಕು. ಯಾವಾಗ ಹಂಗೆ ಹೇಳಿದ್ರು ಅವ್ರನ್ನ ಬರ್ಖಾಸ್ತು ಮಾಡಿಸಿ ಅಲ್ಲಿಂದ ಓಡಿಸಿದಾಗ ಅವ್ರಿಗೆ ಅವಮಾನದ ತುದಿಯದು. ಕೆಬಾಂಗ್ನ ಆ ಜಾಗಕ್ಕೆ ಹೋಗಿ ಅಲ್ಲಿನ ಜನರ ಜೊತೆ ಆತ ಮಾತನಾಡಿ ಅವ್ರನ್ನೆಲ್ಲ ಈ ಕ್ರಾಂತಿಗೆ ಎದ್ದು ನಿಲ್ಲಿಸಿ ಮಾರನೇ ದಿನ ಬೆಳಗ್ಗೆ ತನ್ನ ಪಡೆಯನ್ನು ತೆಗೆದುಕೊಂಡು ಹೋಗಿ ವಿಲಿಯಮ್ಸನ್ ಮತ್ತು ಅವನ ಜೊತೆಯಲ್ಲಿದ್ದವರು ತಲೆ ಕಡಿದು ಬಿಸಾಕಿ. ಬ್ರಿಟಿಷರ ಮೇಲಿದ್ದ ಆಕ್ರೋಶ ಅಂಥದ್ದು ಅವರಿಗೆ. ಅವ್ರು ಮಾಡ್ತಿದ್ದ ಪ್ರತಿಯೊಂದನ್ನು ಕೂಡ ಅತ್ಯಂತ ಹತ್ತಿರದಿಂದ ನೋಡ್ತಿದ್ದ ಜನ ಅಲ್ಲ, ಅಷ್ಟು ಆಕ್ರೋಶ ಭರಿತನಾಗಿ ಆತ ಫೈನಲಿ ತಲೆ ಕಡದಾಗ ಆ ಇಡೀ ತಂಡ ಹುಡ್ಕೊಂಡು ಬಂತು. ತನ್ನ ಹಳ್ಳಿಗೆ ಮರಳಿದವನು, ಒಂದು ಗುಟ್ಟದ ಮೇಲೆ ಕೂತಿದ್ದ ಹಳ್ಳಿಯ ಯಾವ ಜನರು ಕೂಡ ಬ್ರಿಟಿಷರಿಗೆ ಒಂದಿನಿತೂ ಸಪೋರ್ಟ್ ಮಾಡಲಿಲ್ಲ. ಫೈನಲಿ ಅವನಲ್ಲಿದ್ದಾನೆ ಅಂತ ಗೊತ್ತಾದ ಮೇಲೆ ಅಲ್ಲಿಂದ ಎಳ್ಕೊಂಡು ಬಂದು ಅಂಡಮಾನ್ ಜೈಲಿಗೆ ಕಳಿಸಿದ್ರು. ಅಂಡಮಾನ್ ಜೈಲಿನಲ್ಲಿ ಆತ ಕೊನೆ ಉಸಿರೆಳೆದ. ಏನಾಯಿತು ಅಂತ ಗೊತ್ತಾಗಲಿಲ್ಲ. ಇವತ್ತಿಗೂ ಅವನ ಮನೆಯವರು ಅವನು ಉಪಯೋಗಿಸ್ತಾ ಇದ್ದ ದಾವನ್ನು, ಕತ್ತಿಯನ್ನು, ಅವನ ಹೆಡ್ಗೇರ್ನ, ಪೇಟವನ್ನು ಇವತ್ತಿಗೂ ಉಳಿಸ್ಕೊಂಡು ಹೆಮ್ಮೆ ಪಡ್ತಾರೆ. ಭಾಳ ಸಂತೋಷ ಅನ್ಸುತ್ತೆ ಇವೆಲ್ಲ.